ಭಗವಂತನ ಕೃಪೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಸಾವಿರಾರು ವರ್ಷಗಳಿಂದ ಕತ್ತಲಾಗಿದ್ದ ಕೋಣೆಯೊಳಗೆ ಒಂದು ದೀಪವನ್ನು ತಂದರೆ ಅದು ಕತ್ತಲೆಯನ್ನು ಸ್ವಲ್ಪ ಸ್ವಲ್ಪ ಹೋಗಲಾಡಿಸುವುದಿಲ್ಲ, ಕೊನೆಗೆ ಒಮ್ಮೆ ಪ್ರಕಾಶಮಾನವಾಗಿಸಿ ಬಿಡುತ್ತದೆ. ಭಗವಂತನನ್ನು ನೀನು ಶ್ರದ್ಧೆಯಿಂದ, ಭಕ್ತಿಯಿಂದ, ಸ್ವಚ್ಛ ಮನಸ್ಸಿನಿಂದ ಹೃದಯಪೂರ್ವಕವಾಗಿ ಪ್ರಾರ್ಥಿಸು. ನಿನ್ನ ಎಲ್ಲ ದುಃಖಗಳನ್ನು ಆ ಭಗವಂತ ನಿವಾರಿಸುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ನೀನು ಆನಂದದ ಸಾಗರದಲ್ಲಿ ಈಜುವ ದಿನಗಳು ದೂರ ಉಳಿದಿಲ್ಲ. ಅತಿ ಬುದ್ಧಿವಂತಿಕೆಯಿಂದ ನಿನಗೆ ಮೋಸ ಮಾಡಿದವರು ಎಷ್ಟೇ ಬುದ್ಧಿವಂತಿಕೆಯಿಂದ ಎಷ್ಟೇ ಸುಖವಾಗಿದ್ದರೂ ಕಾಲ ಬಂದಾಗ ಅತಿ ದಡ್ಡತನದಿಂದಲೇ ಅವರು ಮೋಸ ಹೋಗುತ್ತಾರೆ. ನೀನು ಕಾದು ನೋಡಬೇಕಷ್ಟೆ. ನಿನ್ನನ್ನು ಯಾರು ತುಳಿದು ಅವರು ಸುಖವಾಗಿ ಬಾಳುತ್ತಾರೆ ಅನ್ನೋದು ಮೂರ್ಖತನದ ಲಕ್ಷಣ. ಯಾರೂ ಯಾರನ್ನು ತುಳಿದು ಬದುಕುವುದಕ್ಕೆ ಸಾಧ್ಯವಿಲ್ಲ. ನೀನು ಒಬ್ಬರನ್ನು ತುಳಿದರೆ ನಿನ್ನನ್ನು ತುಳಿಯುವುದಕ್ಕೆ ಇನ್ನೊಬ್ಬರು ಇರುತ್ತಾರೆ. ಜಗತ್ತಿನಲ್ಲಿ ಎಲ್ಲ ಕೆಲಸಗಳನ್ನು ನಾನು ಮಾಡಬಲ್ಲೆ ಎಂಬ ಆತ್ಮವಿಶ್ವಾಸ ಇರಲಿ. ಆದರೆ ಎಲ್ಲವೂ ನನ್ನಿಂದಲೇ, ನಾನೇ ಎಂಬ ಅಹಂಕಾರ ನಿನ್ನಲ್ಲಿದ್ದರೆ ಅದನ್ನು ಇವತ್ತೇ ತೊರೆದು ಬಿಡು. ಇಲ್ಲದೇ ಇದ್ದರೆ ನಿನ್ನ ಅಹಂಕಾರ ನಿನ್ನನ್ನೇ ತಿಂದು ಬಿಡುತ್ತದೆ. ನಿನ್ನ ಅಧಿಕಾರಕ್ಕಾಗಿ ನೀನು ಹೋರಾಡು, ಆದರೆ ಯಾವುದರ ಮೇಲೆ ನಿನ್ನ ಅಧಿಕಾರವಿಲ್ಲವೋ ಅದಕ್ಕಾಗಿ ನೀನು ಯಾವತ್ತೂ ಆಸೆ ಪಡಬೇಡ. ಮನುಷ್ಯ ಐಶ್ವರ್ಯನಾಗಲು ಹೋಗಿ ಆರೋಗ್ಯವನ್ನು ಕಳೆದುಕೊಳ್ತಾನೆ, ಮತ್ತೆ ಅದೇ ಆರೋಗ್ಯವನ್ನು ಪುನಃ ಪಡೆಯೋದಕ್ಕೆ ಐಶ್ವರ್ಯವನ್ನು ಕಳೆದುಕೊಳ್ಳುತ್ತಾನೆ. ಈ ಹೋರಾಟದಲ್ಲಿ ಕೊನೆಗೆ ಅವನು ಎರಡನ್ನೂ ಕಳ್ಕೊತಾನೆ. ಇಷ್ಟೇ ಮನುಷ್ಯನ ಜೀವನ. ಬದುಕಿನ ಕೊನೆಯವರೆಗೂ ನಮ್ಮನ್ನು ಕರೆದೊಯ್ಯುವುದು ಧೈರ್ಯವೇ ಹೊರತು ಅದೃಷ್ಟ ಅಲ್ಲ. ಆದ್ದರಿಂದ ಬದುಕಿನಲ್ಲಿ ಎಲ್ಲವನ್ನು ಧೈರ್ಯದಿಂದ ಸ್ವೀಕರಿಸು. ಅಹಂಕಾರವನ್ನು ಬಿಡು, ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಬರೀ ಕೈಯಲ್ಲಿ ಬಂದ ನೀನು ಬರೀ ಕೈಯಲ್ಲಿ ಮರಳಿ ಹೋಗುತ್ತೀಯ. ಯಾರು ಹಾಗೂ ಯಾವುದು ನಿನ್ನೊಂದಿಗೂ ಶಾಶ್ವತವಾಗಿ ಇರುವುದಿಲ್ಲ. ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ. ಅದಕ್ಕಾಗಿ ಯಾಕೆ ಆಗು ಹೋಗುಗಳ ಬಗ್ಗೆ ಚಿಂತಿಸುತ್ತಾ ನೀನು ಯಾಕೆ ತಲೆ ಕೆಡಿಸಿಕೊಳ್ಳುತ್ತಿದ್ದೀಯಾ? ಧೈರ್ಯದಿಂದ ಇರು, ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ನೀನು ಇನ್ನೊಬ್ಬರ ತುಳಿದು ಬದುಕುವುದಕ್ಕಿಂತ ಎಲ್ಲರನ್ನು ತಿಳಿದು ಬದುಕು. ನಿನ್ನ ಕರ್ತವ್ಯದಿಂದ ನೀನು ಯಾವತ್ತೂ ದೂರ ಓಡಿ ಹೋಗಬೇಡ. ಆದ್ದರಿಂದ ಒಳ್ಳೆಯದಾಗದಿದ್ದರೂ ಅದನ್ನು ಪೂರ್ಣಗೊಳಿಸಿ ನಿನ್ನ ಕರ್ತವ್ಯವನ್ನು ನೀನು ಪ್ರಾಮಾಣಿಕವಾಗಿ ಮಾಡು. ಫಲಿತಾಂಶ ಭಗವಂತನಿಗೆ ಬಿಡು. ಧೈರ್ಯ ಸದಾ ನಿನ್ನ ಜೊತೆಗಿರಲಿ. ನಿನ್ನ ಈಗಿನ ಪರಿಸ್ಥಿತಿಗೆ ಧೈರ್ಯ ಒಂದೇ ಔಷಧಿ. ಧೈರ್ಯ ಕಳ್ಕೊಂಡ್ರೆ ಬದುಕುವುದು ತುಂಬಾ ಕಷ್ಟ ಆಗತ್ತೆ. ಅದಕ್ಕಾಗಿ ಧೈರ್ಯದಿಂದ ಇರು, ಸದಾ ಖುಷಿಯಿಂದಿರು. ಜಯ ನಿನಗೆ ಕಟ್ಟಿಟ್ಟ ಬುತ್ತಿ. ಗೆಲುವು ನಿನ್ನ ಬಿಟ್ಟು ಬೇರೆಲ್ಲೂ ಹೋಗಲ್ಲ.